ಶ್ರೀರಾಮ ಸಮರ್ಥ ಚಿದಂಬರ ನಮಸ್ತೆಸ್ತು ಚಿಂತಿತಾರ್ಥ ಪ್ರದಾಯಿನೆ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೇ. ಸದ್ಗುರು ಶ್ರೀ ಚಿದಂಬರೇಶ್ವರ ಮಹಾರಾಜ ಕೀ ಜೈ. ಸಂತ ಶ್ರೇಷ್ಠ ದಾಸ ರಾಜಾರಾಮ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ. ನಿಜಾತ್ಮ ಬೋಧ ಪ್ರಕರಣ 3 ಸಹಜ ಸಮಾಧಿ ವರ್ಣನ. ಸಂಪುಟ 8 ಸದಾಶಿವೇ ದಾಳಿಲೆ ಕಾಮಾಸಿ ಶಿವಸ್ಮರಣೆ ಧಾಕ ತಯಾಸಿ ನ ಬಾಧಿತಿ ವಿಘ್ನೆ ಸದ್ಭಕ್ತಾಸಿ ನಿಷ್ಕಾಮೇಶಿ ಭಜಾವೇ. ಸದಾಶಿವನು ಸುಟ್ಟು ಹಾಕಿದನು ಕಾಮನನ್ನು, ಶಿವನ ಸ್ಮರಣೆಯಿಂದ ಭಯಪಡುವನು ಕಾಮನು. ಸದ್ಭಕ್ತರಿಗೆ ಬಾಧಿಸುವುದಿಲ್ಲ ವಿಘ್ನಗಳೇನು, ಆದ್ದರಿಂದ ನಿಷ್ಕಾಮತೆಯಿಂದ ಭಜಿಸಬೇಕು. ಈ ಓವಿಯಲ್ಲಿ ಶಿವಲೀಲೆಯಲ್ಲಿಯ ಪೌರಾಣಿಕ ಪ್ರಮಾಣ ಹೊತ್ತಿರುತ್ತಾರೆ. ಜ್ಞಾನಾಗ್ನಿಯಿಂದ ಸಾಕ್ಷಾತ್ ಶಿವಶಂಕರನು ಕಾಮಾಗ್ನಿಯನ್ನು ದಗ್ಧಗೊಳಿಸಿದನು, ಅರ್ಥಾತ್ ಸುಟ್ಟು ಹಾಕಿದನು. ಆದ್ದರಿಂದ ಆ ಕಾಮದೇವನಿಗೆ ಅಂದರೆ ಮದನನಿಗೆ ಶಿವನ ಭಯವೆನಿಸುತ್ತದೆ. ಭಯದಿಂದಲೇ ಅವನು ಶಿವಸ್ಮರಣೆ ಮಾಡುವನು. ನಿಜವಾಗಿ ಹೇಳಬೇಕೆಂದರೆ ಭಗವಂತನು ಪ್ರೀತಿಯ ವಿಷಯವಾಗಿರಬೇಕು, ಭಯದವನು ಅಲ್ಲ. ಆದರೆ ಇದಕ್ಕಾಗಿ ಭಗವದ್ಭಜನೆಯು ನಿಷ್ಕಾಮವಾಗಿರಬೇಕು, ಸಕಾಮತಿಯು ಪರಮಾರ್ಥಕ್ಕೆ ಶಾಪವಾಗಿರುತ್ತದೆ. ಈ ರೀತಿಯಾಗಿ ನಿಷ್ಕಾಮ ಭಾವನೆಯಿಂದ ಸ್ವರೂಪ ತಿಳಿದುಕೊಂಡು ಭಜನೆ ಮಾಡುವವರಿಗೆ ವಿಘ್ನಗಳು ಬಾಧಿಸಲಾರು. ತಾತ್ಪರ್ಯವೇನೆಂದರೆ ವಿಘ್ನಗಳು ಬರುವುದಿಲ್ಲವೆಂದೇನೂ ಇಲ್ಲ, ಆದರೆ ಆ ವಿಘ್ನಗಳ ಕಡೆಗೆ ಭಕ್ತನು ಸಾಕ್ಷಿಭಾವದಿಂದ ಕೇವಲ ಘಟನೆಯೆಂದು ನೋಡಬಲ್ಲನು. ವಿಷ್ಣೋದರಿ ಮನ್ಮಥ ದಾನ ವಿಷ್ಣು ಸ್ಮರಣೆ ಸುಪ್ರಸನ್ನ ಕಾಮಾಧಿಕ ನ ಕರಿತಿ ವಿಘ್ನ ಪ್ರೇಮೇ ಭಜನ ಕರಾವೇ. ವಿಷ್ಣುವಿನ ಉದರದಲ್ಲಿ ಮನ್ಮಥ ಹುಟ್ಟಿದನು, ವಿಷ್ಣು ಸ್ಮರಣೆಯಿಂದ ಸುಪ್ರಸನ್ನನಾಗುವನು. ಕಾಮಾದಿಗಳು ಮಾಡುವುದಿಲ್ಲ ವಿಘ್ನವನ್ನು, ಅದಕ್ಕಾಗಿ ಪ್ರೇಮದಿಂದ ಮಾಡಿರಿ ಭಜನೆಯನ್ನು. ವಿಷ್ಣುವಿನ ಉದರದಿಂದ ಅಂದರೆ ಶ್ರೀಕೃಷ್ಣನ ಉದರದಿಂದ ಮನ್ಮಥ ಅಂದರೆ ಮದನನ ಪ್ರತ್ಯಕ್ಷ ಜನ್ಮವಾಯಿತು. ಅವನೇ ಪ್ರದ್ಯುಮ್ನನೆಂದು ಪ್ರಸಿದ್ಧನಿರುತ್ತಾನೆ. ಮದನನ ದೇಹವನ್ನು ಜ್ಞಾನಾಗ್ನಿಯಿಂದ ಶಿವನು ದಗ್ಧಗೊಳಿಸಿದನು. ವಾಸನಾದೇಹ ಅಥವಾ ಲಿಂಗದೇಹ ಶೇಷವಿತ್ತು, ಅದೇ ರುಕ್ಮಿಣಿಯ ಉದರದಲ್ಲಿ ಪ್ರವೇಶಿಸಿತು. ಶ್ರೀಕೃಷ್ಣನ ಮಗನಾಗಿ ಹುಟ್ಟಿ ಬರುವಾಗ ಇವನೇ ಶಂಬರಾಸುರ ಕಾಲನು ಎಂಬ ಆಕಾಶವಾಣಿ ಕೇಳಿ ಶಂಬರಾಸುರನು ಅವನ ಹರಣ ಮಾಡಿ ಅವನನ್ನು ಸಮುದ್ರದಲ್ಲಿ ಚೆಲ್ಲಿದನು. ಒಂದು ಮೀನವು ಇವನನ್ನು ನುಂಗಿತು. ಇವನೇ ಆ ಪ್ರದ್ಯುಮ್ನನು. ಮೂಲತಃ ಮದನನಿದ್ದವನು ಹರಿಯ ಉದರದಲ್ಲಿ ಅವತರಿಸಿದನು. ಇಂಥ ವಿಷ್ಣುವಿನ ಸ್ಮರಣೆಯು ಅತ್ಯಂತ ಪ್ರಸನ್ನ ಹಾಗೂ ಫಲದಾಯಿಯಾಗಿರುತ್ತದೆ. ಇದೇ ವಿಷ್ಣುವಿನ ಸ್ಮರಣೆಯಿಂದ ಸಹಜವಾಗಿ ವ್ಯಾಪಕತೆ ಪ್ರಾಪ್ತವಾಗುತ್ತದೆ, ಕಾಮಾದಿ ವಿಘ್ನಗಳು ಇಲ್ಲದಂತಾಗುತ್ತವೆ. ಆದ್ದರಿಂದ ಅತ್ಯಂತ ಪ್ರೇಮದಿಂದ ವಿಷ್ಣುವಿನ ಭಜನೆ ಮಾಡಬೇಕು, ಭಜನೆಯನ್ನು ತತ್ವರೂಪದಿಂದ ಸ್ವೀಕರಿಸಬೇಕು, ಅನಂತರ ಅವನ ಸ್ತವನ ಮಾಡಬೇಕು. ಹರಿಹರಾಸಿ ಭೇದ ನಾಹಿ ವಾಮಸವ್ಯ ಏಕಾಂಗ ಪಾಹಿ ದ್ವೈತ ಪಾಹುದಾತ ಕಾಹಿ ಅಣುಮಾತ್ರ ತೇಹಿ ದಿಸೇನಾ. ಹರಿಹರರಲ್ಲಿ ಭೇದವಿರುವುದಿಲ್ಲ, ವಾಮಸವ್ಯ ಒಂದೇ ದೇಹದ ಅಂಗಗಳಾಗಿರುವವಲ್ಲ. ದ್ವೈತ ನೋಡಲು ಹೋದರೆ ಎಲ್ಲಿ ನೋಡಿದಲ್ಲೆಲ್ಲ ಅಣುಮಾತ್ರವೂ ಕಾಣುವುದಿಲ್ಲ. ಹರಿ ಹಾಗೂ ಹರರಿಗೆ ವಿಧಾತಾನಿಂದ ಪ್ರಾಪ್ತವಾದ ಕಾರ್ಯಗಳು ಭಿನ್ನವಾಗಿದ್ದರೂ ತತ್ವರೂಪದಿಂದ ಇಬ್ಬರು ಒಂದೇ ಆಗಿರುತ್ತಾರೆ. ಒಂದೇ ದೇಹದ ಎಡಗಡೆ ಹಾಗೂ ಬಲಗಡೆ ಎಂಬ ಭಾಗಗಳಿರುತ್ತವೆ. ಅದರಂತೆ ಒಬ್ಬನೇ ಈಶ್ವರನು ಎರಡು ಹೆಸರಿನಿಂದ ಭಾಸಿಸುತ್ತಾನೆ. ತತ್ವರೂಪದಿಂದ ಇವರಲ್ಲಿ ದ್ವೈತವಿರುವುದಿಲ್ಲ, ಏಕೆಂದರೆ ಅವರಿಬ್ಬರು ಬ್ರಹ್ಮರೂಪವೇ ಆಗಿರುತ್ತಾರೆ. ಈಶ್ವರನು ಮಾಯೋಪಾಧಿತನಾಗಿರುವನು, ಆದ್ದರಿಂದ ಲಕ್ಷಾರ್ಥದಿಂದ ಇಬ್ಬರು ಒಬ್ಬರೇ ಆಗಿರುತ್ತಾರೆ. ಅವರಲ್ಲಿ ಅಣುವಿನಷ್ಟು ಭೇದವಿರುವುದಿಲ್ಲ. ಸದ್ಗುರು ಶ್ರೀ ಚಿದಂಬರೇಶ್ವರ ಮಹಾರಾಜ ಕೀ ಜೈ.
ಸಂತ ಶ್ರೇಷ್ಠ ದಾಸರಾಜಾರಾಮ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ. ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.